ನಮಸ್ಕಾರ ವೀಕ್ಷಕರೇ, ನಿಸರ್ಗ ಪಾಕಶಾಲೆಗೆ ಸ್ವಾಗತ. ನಾನು ಅನುಪಮಾ ಗುರುರಾಜ್. ಇಂದಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿ ಮನೆಯಲ್ಲಿಯೇ ಶೀತ ಜ್ವರಕ್ಕೆ ಮಾಡುವಂತಹ ಕಷಾಯವನ್ನ ಹೇಗೆ ಮಾಡಬಹುದು ಅಂತ ನೋಡುವ. ಈಗ ಮಳೆಗಾಲದಕ್ಕೆ ಶೀತ, ನೆಗಡಿ, ಕೆಮ್ಮು ಎಲ್ಲ ಸಾಮಾನ್ಯ. ಅಂಥದ್ರಲ್ಲಿ ಡಾಕ್ಟರ್ ಬಳಿಗೆ ಹೋಗುವ ಬದಲು ನಾವು ಮನೆಯಲ್ಲಿಯೇ ಒಂದು ಸಿಂಪಲ್ ಆಗಿ ಮಾಡುವಂತಹ ಕಷಾಯ ಇದು. ನಾನಿಲ್ಲೊಂದು ಸ್ವಲ್ಪ ಒಂದು ಲೆಮನ್ ಗ್ರಾಸ್ ಅನ್ನ ತಗೊಂಡಿದ್ದೇನೆ, ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಹಾಗೆ ನೆಲನೆಲ್ಲಿ ಅದರದ್ದು ಬೇರನ್ನ ಹಿಡ್ಕೊಂಡಿದ್ದೇನೆ. ನೆಲನೆಲ್ಲಿ ಗಿಡ ಹಾಕೋದು ಬೇಡ, ಇದರ ಬೇರನ್ನ ನಾನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು 5 ಕಾಳುಮೆಣಸು ಪೆಪ್ಪರ್ ಅನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಣ ಶುಂಠಿ 1 ತುಂಡು ತಗೊಂಡಿದ್ದೇನೆ. ಹಾಗೆ 1 ತುಂಡು ಬೆಲ್ಲವನ್ನ ತಗೊಂಡಿದ್ದೇನೆ. ನಾವೀಗ ನೀರಿನಲ್ಲಿ ಇದನ್ನೆಲ್ಲ ಕುದಿಸ್ಕೊಳ್ವಾ. ಅಂದ್ರೆ 1 ಕಪ್ ನೀರಿಟ್ರೆ ಅದು ಅರ್ಧ ಕಪ್ ಬರುವ ತನಕ ನಾವು ಅದನ್ನ ಕುದಿಸ್ಕೊಳ್ಬೇಕು. ನೆಲದಲ್ಲಿ ಅದು ಗಿಡ ಹಾಕೋದ್ ಬೇಡ, ನಾವು ಬೇರನ್ನ ಮಾತ್ರ ಹಾಕೊಳ್ವಾ. ಕುದಿತಾ ಬರುವಾಗ ನಾವು ಬೆಲ್ಲವನ್ನ ಸೇರಿಸ್ಕೊಳ್ವಾ. ಸೊ ಇದನ್ನೆಲ್ಲ ನಾವೀಗ ನೀರಲ್ಲಿ ಕುದಿಸ್ಕೊಳ್ವಾ. ನೋಡಿ, ಕಷಾಯ ಈಗ ರೆಡಿ ಆಗಿದೆ. ಇದನ್ನ ನಾವು ಸೋಸಿಕೊಳ್ವಾ. ಕಷಾಯ ಈಗ ರೆಡಿ ಆಗಿದೆ. ಆದಷ್ಟು ಬಿಸಿ ಬಿಸಿ ಇರುವಾಗಲೇ ಯೂಸ್ ಮಾಡಿದ್ರೆ ಒಳ್ಳೇದು. ನಿಮ್ಗೂ ಕೂಡ ಇದನ್ನ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.